ದೊರೆ, ಅನರ್ಘ್ಯ ಹಿಂದೂ ರಾಜರತ್ನ ಮಾಲೆ ಸೇರಬೇಕಾದ ಸ್ಥಳದಲ್ಲಿ ಸೇರಿದೆ. ನಡೀಲಿ ನಡೀಲಿ. ನಿನ್ನಂತಹ ಧೀರಮತಿಯನ್ನು ನಾವು ಏನೆಂದು ಕೂಗಿ ಕರೆಯೋಣ? ಅಕ್ಕರೆಯಿಂದ ಅಚ್ಚ ಕನ್ನಡದಲ್ಲಿ ಚಿನ್ನ ಎಂದರೆ ಆಹಾ, ಚಿನ್ನ ಸರಿಯೇ? ಚಿನ್ನ, ನಾವೇ ನಿನ್ನ ಅನುರಾಗದ ಆರಾಧ್ಯ ದೈವವೇ? ಆತ್ಮಸಾಕ್ಷಿ. ಅಲ್ಲ, ನಮ್ಮಲ್ಲಿ ಅದೇನು ಮಹತ್ವವನ್ನು ಕಂಡು ನೀನು ಮನಸಾರ ಪ್ರೇಮಿಸಿ ಪೂಜಿಸುತ್ತಿರುವೆ? ರಾಧೆ ಶ್ರೀಕೃಷ್ಣನಲ್ಲಿ ಏನನ್ನು ಕಂಡು ಪ್ರೇಮಿಸಿ ಪೂಜಿಸಿದಳು ದೊರೆ? ಶ್ರೀಕೃಷ್ಣ ಭಗವದ್ಗೀತಾಚಾರ್ಯನಾದ ಅವತಾರ ಪುರುಷ ಚಿನ್ನ. ನನ್ನ ಪಾಲಿಗೆ ನೀವೇ ಅಂಥ ಮಹಾಪುರುಷ ರತ್ನ ದೊರೆ. ಚಿನ್ನ, ನಿನ್ನ ರೂಪ ಲಾವಣ್ಯದಷ್ಟೇ ನಿನ್ನ ಮಾತು ಮನಸ್ಸೂ ಸಹ ನಮಗೆ ಮಧುರಾಧರ ಮೋಹಕವಾಗಿದೆ. ಇದಾವುದೋ ಜನ್ಮ ಜನ್ಮಾಂತರದ ಪ್ರೇಮಾನುಬಂಧ. ಮತ್ತೆ ಈ ಜನ್ಮದಲ್ಲಿ ನಮ್ಮಿಬ್ಬರನ್ನು ಒಂದೆಡೆಗೆ ತಂದು ಬಂಧಿಸಿದ ಹಾಗಿದೆ. ದೊರೆ, ಈ ಬಂಧನ ನಿಮ್ಮ ಮನಸ್ಸಿಗೆ ಹಿತವಾಗಿದೆಯೇ? ಚಿನ್ನ, ಜೇನು ಹುಳಿಯಾಗಿರುತ್ತದೆಯೇ? ಕೆನೆ ಹಾಲು ಕಹಿಯಾಗಿರುತ್ತದೆಯೇ? ಹಾಗಾದರೆ ನನ್ನ ಈ ಸ್ನೇಹ ಸಂಬಂಧ ನಿಮಗೆ ಮೆಚ್ಚುಗೆ ಆಗಿದೆಯೇ ದೊರೆ? ಕನಸಿನಲ್ಲಿ ಬೇಕಾದರೂ ಕೇಳು, ಮರೆಯದೆ ತೊದಲದೇ ಹೇಳುತ್ತೇವೆ. ನವನವೋಲ್ಲಾಸವಾದ ನಿನ್ನ ಕಣ್ಣುಗಳಲ್ಲಿ ರಸಿಕತೆ ತುಂಬಿ ತುಳುಕಾಡುತ್ತಿದೆ. ಚಿನ್ನ, ಈ ಆಲಿಂಗನದಲ್ಲಿ ಆನಂದದ ಅಮಲಿದೆ. ಈ ಮೈ ಬೆವರಿನಲ್ಲಿ ಜಾಜಿ ಸಂಪಿಗೆಯ ಕಂಪಿದೆ. ಅಂದ ಚಂದದ ಈ ದೇಹವಂತೂ ರಸದಾಳೆ ಕಬ್ಬಿನ ಜಲ್ಲೆಯಂತಿದೆ. ಚಿನ್ನ, ಚಿನ್ನ. ದೊರೆ, ನೀವು ವಿಜಯನಗರ ಸಾಮ್ರಾಜ್ಯದ ಉದಯ ಸೂರ್ಯ. ನಾನು ಆ ಸಾಮ್ರಾಜ್ಯದ ಹಳ್ಳದ ನೀರಿನ ತಾವರೆ ಹೂವು. ನಮ್ಮ ಈ ಪ್ರೇಮದ ಗೆಲುವು ನಾಳಿನ ಸೋಲಾಗಿ ನಮ್ಮ ಬಾಳು ನಗೆಪಾಟಲಾಗಬಾರದು. ಚಿನ್ನ, ನಾವು ಅಖಂಡ ಸಾಮ್ರಾಜ್ಯ ಸಂಪತ್ತುಗಳ ಆಸೆಯಿಂದ ಒಲಿದು ಬಂದ ನಿನ್ನಂತಹ ಸಿರಿದೇವತೆಯನ್ನು ನಡುನೀರಲ್ಲಿ ಕೈ ಬಿಡುವ ಹೇಡಿಗಳೆಂದು ಭಾವಿಸಿದ್ಯಾ? ನಮ್ಮ ಮಾತಿನಲ್ಲಿ ನಂಬಿಕೆ ಇಡು. ನಾವು ಜನಸಾಮಾನ್ಯರಾಗಿದ್ದರೂ ಸರಿ, ಸಾಮ್ರಾಟರಾದರೂ ಸರಿ, ಆಜೀವ ಪರ್ಯಂತರ ನಿನ್ನ ಕೈ ಬಿಡುವುದಿಲ್ಲ. ಬಾ. ಈ ಮಾತಿಗೆ ಶ್ರೀ ವಿಜಯ ವಿರೂಪಾಕ್ಷ ಸ್ವಾಮಿಯೇ ಸರ್ವತ್ರ ಸಾಕ್ಷಿ. ಈಗಲಾದರೂ ನಿನ್ನ ಅಂತರಂಗದ ಅನುಮಾನ ಪರಿಹಾರವಾಯಿತೆ? ಸ್ವಾಮಿ. ಚಿನ್ನ, ಬಹುಜನ್ಮದ ಪೂಜಾ ಫಲ ಈ ಪ್ರೇಮ ಸಮ್ಮಿಲನ. ಬಹುಜನ್ಮದ ಪೂಜಾ ಫಲ ಈ ಪ್ರೇಮ ಸಮ್ಮಿಲನ. ಈ ಪ್ರೇಮ ಸಮ್ಮಿಲನ. ಒಲವಿನ ಸವಿಯ ಸವಿಯುವ ಶುಭ ದಿನ. ಒಲವಿನ ಸವಿಯ ಸವಿಯುವ ಶುಭ ದಿನ. ಆತ್ಮ ಸಾಕ್ಷಿಯ ಪ್ರೇಮ ಕಲ್ಯಾಣ. ಆತ್ಮ ಸಾಕ್ಷಿಯ ಪ್ರೇಮ ಕಲ್ಯಾಣ. ಹೃದಯದ ವೀಣ ಮಧುರ ವಿಧಾನ. ಹೃದಯದ ವೀಣ ಮಧುರ ವಿಧಾನ. ಈ ನಮ್ಮ ದಾಂಪತ್ಯದ ಸುಜೀವನ ಬಹುಜನ್ಮದ ಪೂಜಾ ಫಲ ಈ ಪ್ರೇಮ ಸಮ್ಮಿಲನ.
ಈ ಪ್ರೇಮ ಸಮ್ಮಿಲನ. ಸತಿಪತಿ ಒಲಿದ ರತಿಪತಿ ಗಾನ ಸತಿಪತಿ ಒಲಿದ ರತಿಪತಿ ಗಾನ ಅತಿ ಮಧುರಾಧರ ಅಮೃತ ಪಾನ, ಅತಿ ಮಧುರಾಧರ ಅಮೃತ ಪಾನ. ನವರಸ ಕವಿತಾ ಕಾವ್ಯ ಸಮಾನ, ನವರಸ ಕವಿತಾ ಕಾವ್ಯ ಸಮಾನ. ಈ ನಮ್ಮ ದಾಂಪತ್ಯ ಸುಖ ಸಾಧನ, ಬಹು ಜನ್ಮದ ಪೂಜಾ ಫಲ. ಈ ಪ್ರೇಮ ಸಮ್ಮಿಲನ, ಈ ಪ್ರೇಮ ಸಮ್ಮಿಲನ. ಅಣ್ಣನವರ ದೇಹ ಸ್ಥಿತಿ ಅಷ್ಟೊಂದು ಹದಗೆಟ್ಟಿದೆಯೇ? ದೇವರ ಮೇಲೆ ಬರ ಹಾಕಿ